ನಮಸ್ಕಾರ ಜನಪ್ರತಿನಿಧಿಯ ನ್ಯೂಸ್ ವ್ಯೂಸ್ಗೆ ಸ್ವಾಗತ. ನಾನು ಶ್ರೀರಾಜ್ ವಕ್ಪಾಡಿ. ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಕಾಂತಾರ ಸಿನಿಮಾ ಮಾಡಿದ ಮೋಡಿ ಎಲ್ರಿಗೂ ಗೊತ್ತಿರುವ ವಿಷಯ. ರಿಷಬ್ ಶೆಟ್ಟಿ ನಿರ್ದೇಶನದ ಕಾಂತಾರ ಡಿವೈನ್ ಟ್ರೆಂಡ್ ಸೆಟ್ ಮಾಡಿತು. ಚಿತ್ರರಂಗ ಕರಾವಳಿಯ ಸಂಸ್ಕೃತಿಯ ಹೊಸ ಲೋಕವೊಂದನ್ನು ಕಂಡುಕೊಂಡಿತ್ತು. ಜಾಗವತ್ತೂರಿಯ ವಿಷಯ ಈ ಭಾಗದ ಒಂದು ಬುಡಕಟ್ಟು ಸಮುದಾಯದ ಸಂಸ್ಕೃತಿ ಮತ್ತು ಅವರ ಜೀವನ ಶೈಲಿ ಪರಿಸರ ಹಾಗೂ ಮಾನವ ಸಂಘರ್ಷದ ಆಧಾರವಿಟ್ಟುಕೊಂಡು ತೆರೆ ಮೇಲೆ ಸಿನಿಮಾ ಬಂದಿತ್ತಾದರೂ ತೆರೆ ಮೇಲೆ ಈ ಭಾಗದ ಕಾರಣಿಕ ದೈವಗಳಾದಂತಹ ಪಂಜುರ್ಲಿ ಹಾಗೂ ಗುಳಿಗ ದೈವ ಹೈಲೈಟ್ ಆದರು. ಕಥೆಯೊಂದಿಗೆ ಪಂಜುರ್ಲಿ ಹಾಗೂ ಗುಳಿಗ ದೈವಗಳ ಶಕ್ತಿಯನ್ನು ಬೆಸೆದು ತೋರಿಸುವ ಪ್ರಯತ್ನವನ್ನು ನಿರ್ದೇಶಕರು ಮಾಡಿದರು ಕೂಡ. ಅದು ಜವಾಬ್ದಾರಿಯುಳ್ಳ ನಿರ್ದೇಶಕನವರನ್ನ ಚಾಣಾಕ್ಷತನ ಮತ್ತು ಸಾಮರ್ಥ್ಯ. ಕಾಂತಾರ ಪ್ರೀಕ್ವೆಲ್ ಪಾರ್ಟ್ನ ಮುಹೂರ್ತ ಇತ್ತೀಚೆಗೆ ಆಗಿದೆ. ಕಾಂತಾರ ಸಿನಿಮಾ ತಂಡ ಕಾಂತಾರ ಭಾಗ ಒಂದು ಅಂದರೆ ಪ್ರೀಕ್ವೆಲ್ ಭಾಗದ ಫಸ್ಟ್ ಲುಕ್ ಟೀಸರ್ ಹಾಗೂ ಪೋಸ್ಟರ್ ರಿಲೀಸ್ ಕೂಡ ಮಾಡಿದೆ. ಪ್ರೀಕ್ವೆಲ್ ಮುಹೂರ್ತಕ್ಕೂ ಮುನ್ನ ಪಂಜುರ್ಲಿಯ ಹುಟ್ಟು ಮತ್ತು ನಿರ್ದೇಶಕರು 14ನೇ ಶತಮಾನದ ಇತಿಹಾಸವನ್ನು ತೆರೆ ಮೇಲೆ ತರುತ್ತಾರೆ ಎಂಬ ಎಲ್ಲದರ ಬಗ್ಗೆ ಊಹಾಪೋಹಗಳಿದ್ವು. ಆದರೆ ಟೀಸರ್ ಆ ಎಲ್ಲ ಊಹಾಪೋಹಗಳನ್ನು ಬದಲಿಸಿದೆ. ಟೀಸರ್ನಲ್ಲಿ ಬಹಳ ಪ್ರಮುಖವಾಗಿ ಕದಂಬರ ಆಳ್ವಿಕೆಯ ಕಾಲದ್ದು ಎಂದು ಉಲ್ಲೇಖಿಸಲಾಗಿದೆ. ಇಲ್ಲೇ ಸಿನಿ ವಿಮರ್ಶಕರಲ್ಲಿ ಮತ್ತು ಇತಿಹಾಸಕಾರರಲ್ಲಿ ಪುಂಕಾನುಪುಂಕವಾದ ಪ್ರಶ್ನೆಗಳು ಉದ್ಭವಿಸಲು ಆರಂಭವಾಗಿತ್ತು. ಹಾಗಾದರೆ ಪಂಜುರ್ಲಿಗೂ ಹಾಗೂ ಕದಂಬರ ಆಳ್ವಿಕೆಗೂ ಏನು ಸಂಬಂಧ? ಕದಂಬರ ಆಳ್ವಿಕೆ ಇದ್ದದ್ದು ಬನವಾಸಿಯಲ್ಲಿ, ಬನವಾಸಿಯಲ್ಲಿ ಪಂಜುರ್ಲಿ ದೈವಾರಾಧನೆ ಹೇಗೆ ಇರೋದಕ್ಕೆ ಸಾಧ್ಯ ಎಂಬ ಸಾಲು ಸಾಲು ಪ್ರಶ್ನೆಗಳು ನಮ್ಮ ಮುಂದಿದೆ. ಖಂಡಿತವಾಗಿ ಸಿನಿಮಾ ತಂಡ ಈ ಬಗ್ಗೆ ಒಂದಿಷ್ಟು ರಿಸರ್ಚ್ ಅಥವಾ ಅಧ್ಯಯನ ಮಾಡಿರುತ್ತೆ. ಕದಂಬರ ಆಳ್ವಿಕೆಯಲ್ಲಿ ಭೂತಾರಾಧನೆ ಅಥವಾ ದೈವಾರಾಧನೆ ಇದ್ದಿತ್ತೆ ಅಥವಾ ಕದಂಬರಿಗೂ ಹಾಗೂ ತುಳುನಾಡಿಗೂ ಸಂಬಂಧವಿತ್ತೆ ಎನ್ನುವ ಪ್ರಶ್ನೆ ಮುಂದಿಟ್ಟುಕೊಂಡು ಒಂದಿಷ್ಟು ಅಧ್ಯಯನ ನಡೆಸಿದಾಗ ನಮಗೆ ಸಿಕ್ಕ ಕೆಲವು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವುದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನೀವು ಕಾಂತಾರ ಭಾಗ ಒಂದರ ಟೀಸರ್ ಗಮನಿಸಿ, ಅದರಲ್ಲಿ ಒಂದು ಪಾತ್ರವನ್ನು ಅಥವಾ ಒಂದು ಕ್ಯಾರೆಕ್ಟರ್ನನ್ನು ಅತ್ಯಂತ ರೌದ್ರಾವತಾರದಲ್ಲಿ ತೋರಿಸಲಾಗಿದೆ. ಆ ಪಾತ್ರವನ್ನು ಅಥವಾ ಕ್ಯಾರೆಕ್ಟರ್ನನ್ನು ಗಮನಿಸಿ. ರುದ್ರಾಕ್ಷಿ ಮಾಲೆ, ರಕ್ತಸಿಕ್ತ ರೌದ್ರಾವತಾರ, ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಪರಶು ಕೂಡ ಇದೆ. ಟೀಸರ್ ಬಿಡುಗಡೆಯಾದಾಗ ಇದು ಶಿವನೋ ಅಥವಾ ಪರಶುರಾಮನೋ ಅಥವಾ ಶಿವ ಪರಶುರಾಮರನ್ನೊಳಗೊಂಡ ಹೊಸ ಕ್ಯಾರೆಕ್ಟರೋ ಎಂಬೆಲ್ಲ ಪ್ರಶ್ನೆಗಳು ಸೃಷ್ಟಿಯಾಗಿದ್ದವು. ಕರಾವಳಿಯ ಸೃಷ್ಟಿಕರ್ತ ಪರಶುರಾಮನ ಕಥೆಯನ್ನು ಹೆಣೆಯುವುದಕ್ಕೆ ನಿರ್ದೇಶಕರು ಹೊರಟಿದ್ದಾರೆಯೇ ಎಂಬ ಊಹೆಗಳು ಕೂಡ ಹೊರಬಂದವು. ಅದೇನೇ ಇರಲಿ ಬಿಡಿ, ನಾವು ನಮ್ಮ ಅಧ್ಯಯನದ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವುದಕ್ಕೆ ಪ್ರಯತ್ನ ಮಾಡ್ತೇವೆ. ಪರಶುರಾಮ ವಿಷ್ಣುವಿನ 6ನೇ ಅವತಾರ. ಪರಶುರಾಮ ಅಂತಂದರೆ ಕೊಡಲಿ ಹಿಡಿದ ರಾಮ ಎನ್ನುವ ಅರ್ಥ. ಪರಶುರಾಮನ ಕಾಲ ತ್ರೇತಾಯುಗ ಮತ್ತು ದ್ವಾಪರ ಯುಗ. ಪರಶುರಾಮನ ತಂದೆ ಜಮದಗ್ನಿ ಬ್ರಾಹ್ಮಣನಾಗಿದ್ದರೂ ಅವರ ತಾಯಿ ರೇಣುಕ ಕ್ಷತ್ರಿಯಳು. ತೀವ್ರ ತಪಸ್ಸಿನ ಮೂಲಕ ಅವರು ಶಿವನಿಂದ ಪರಶುವನ್ನು ಪಡೆದರು ಮತ್ತು ಸಮರ ಕಲೆಗಳನ್ನು ಕಲಿತರು ಎಂಬ ಉಲ್ಲೇಖವಿದೆ. ಶಿವನೇ ಪರಶುರಾಮನ ಗುರು ಎಂಬ ಮಾತು ಕೂಡ ಇದೆ, ಪೌರಾಣಿಕ ಹಿನ್ನೆಲೆಯೂ ಕೂಡ ಇದೆ. ಪರಶುವನ್ನು ಶಿವನಿಂದ ಪಡೆದುದು ಯಾಕೆ ಎನ್ನುವುದರ ಬಗ್ಗೆ ದೊಡ್ಡ ಕಥೆಯೇ ಇದೆ. ಕರಾವಳಿ ಪ್ರದೇಶವನ್ನು ಸಮುದ್ರದ ಆಕ್ರಮಣದಿಂದ ರಕ್ಷಿಸಿದರು ಎಂದು ಹೇಳಲಾಗಿದೆ. ಈ ಕಾರಣಕ್ಕಾಗಿ ಕರಾವಳಿ ಪ್ರದೇಶವನ್ನು ಪರಶುರಾಮ ಕ್ಷೇತ್ರ ಎಂದು ಕರೆಯಲಾಗ್ತದೆ. ಅವರ ತಾಯಿ ಅಯೋಧ್ಯೆಯ ಸೂರ್ಯವಂಶದ ಮಗಳು. ರಾಮಚಂದ್ರನು ಈ ಕುಲದಲ್ಲಿ ಹುಟ್ಟಿದವನು ಎಂಬುದನ್ನು ಗಮನಿಸಬೇಕು. ಪರಶುರಾಮರು ಶಿವನ ಆರಾಧಕರು ಕೂಡ ಹೌದು. ಪರಶುರಾಮನ ಕತೆ ಇನ್ನೂ ಕೂಡ ಇದೆ. ಈ ಸ್ಟೋರಿಗೆ ಇಷ್ಟು ಸಾಕು ಎಂದು ಭಾವಿಸ್ತವೆ. ಪರಶಿವ ಜಗತ್ತಿನ ಸೃಷ್ಟಿ. ಪರಶಿವ ಶಾಂತ ಹಾಗೂ ರೌದ್ರ ಸ್ವರೂಪನು. ಶಾಂತ ರೂಪದಲ್ಲಿ ಶಿವ ವೈರಾಗ್ಯ ಜೀವನವನ್ನು ಮತ್ತು ಸಂಸಾರಿಯಾಗಿ ಪಾರ್ವತಿಯೊಂದಿಗೆ ಕಳೀತಾನೆ. ಹಾಗೂ ರೌದ್ರ ರೂಪದಲ್ಲಿ ದುಷ್ಟರನ್ನು ಸಂಹರಿಸಲು ಮಹಾಕಾಲ, ಭೈರವ, ವೀರಭದ್ರ ಹಾಗೂ ಇತರ ರೂಪಗಳನ್ನು ಹೊಂದುತ್ತಾನೆ ಎಂಬ ಉಲ್ಲೇಖಗಳು ಪುರಾಣಗಳಲ್ಲಿವೆ. ಶಿವನು ಯೋಗ, ಧ್ಯಾನ ಮತ್ತು ಕಲೆಯ ದೇವರಾಗಿ ಆದಿಯೋಗಿ, ನಟರಾಜ ಎಂಬ ರೂಪವನ್ನು ಸಹ ಹೊಂದುತ್ತಾನೆ. ಇನ್ನು ಶಿವನ ಆಯುಧಗಳಲ್ಲಿ ತ್ರಿಶೂಲ, ಪಾಶುಪತಾಸ್ತ್ರ, ಪರಶು, ಪಿನಾಕಬಿಲ್ಲು ಇವು ಪ್ರಮುಖವು. ಬೇರೆ ಬೇರೆ ಕಾಲಕ್ಕೆ ಬೇರೆ ಬೇರೆ ರೂಪವನ್ನು ಹೊಂದುತ್ತಾನೆ ಎನ್ನುವುದಕ್ಕೆ ಸಾಕಷ್ಟು ಉಲ್ಲೇಖಗಳು ದೊರಕ್ತಾ ಹೋಗ್ತವೆ. ಈ ಶ್ಲೋಕವನ್ನು ಗಮನಿಸಿ. ವಿಭ್ರಾಣಂ ಪರಶುಂ ರಗಂ ಕರತಲೈಹೀಶ ಪ್ರಣಮಾಂಜನಿಂ ಭಸ್ಮೋದ್ಧೂಲನ ಪಾಂಡರಂ ಶಶಿಕಲಾ ಗಂಗ ಕಪರ್ದೋಜ್ವಲಂ ಪರ್ಯಾಯ ತ್ರಿಪುರಾಂತಕಂ ಪ್ರಮಥ ಶ್ರೇಷ್ಠಂ ಗಣಂ ದೈವತಂ ಬ್ರಹ್ಮೇಂದ್ರಾಚ್ಯುತ ಪೂಜಿತಾಂಗ್ರಿ ಕಮಲಂ ಶ್ರೀ ನಂದಿಕೇಶಂ ಭಜೆ. ಶಿವನನ್ನು ವರ್ಣಿಸುವ ಈ ಶ್ಲೋಕದಲ್ಲಿ ಅಥವಾ ಮಂತ್ರದಲ್ಲಿ ಪರಶುವಿನ ಉಲ್ಲೇಖವಿದೆ.
ಈ ಶ್ಲೋಕದ ಅರ್ಥವನ್ನು ಗಮನಿಸಿ. ಇದನ್ನ ಅರ್ಥ ಮಾಡಿ ಬಿಡಿಸಿ ಹೇಳುವುದಕ್ಕೂ ಒಂದು ಬಲವಾದ ಕಾರಣವಿದೆ. ಗಮನ ಇಟ್ಟು ಕೇಳಿ. ವಿಭ್ರಾಣಂ ಪರಶುಮೃಗಂ ಕರತಲೈಹಿ ಕ್ಷ ಪ್ರಣಮಾಂಜಲಿಂ ಅಂತಂದ್ರೆ, ಪರಶುಮೃಗವನ್ನ ಕೈಯಲ್ಲಿ ಹಿಡಿದವನಿಗೆ ನನ್ನ ನಮಸ್ಕಾರ. ಭಸ್ಮೋದ್ದೂಲನ ಪಾಂಡರಂ ಶಶಿಕಲಾ ಗಂಗಾ ಕಪರ್ದೂ ಜಲಂ, ಶಿವನನ್ನ ಸ್ಮಶಾನವಾಸಿ ಎಂದು ಕೂಡ ನಾವು ಕರಿತೇವೆ. ಭಸ್ಮವನ್ನ ಧರಿಸಿ ಸದಾ ಬೆಳ್ಳಗೆ ಕಾಣಿಸುವ ಶಶಿಕಲಾ ಗಂಗ ಕಪರ್ಧ್ವ ಜ್ವಲಂ ಅಂತಂದ್ರೆ, ಚಂದ್ರ ಹಾಗೂ ಗಂಗೆಯನ್ನ ತನ್ನ ಜಟೆಗಳಲ್ಲಿ ಇಟ್ಟುಕೊಂಡವ ಅಂತರ್ಥ. ಇನ್ನು ಮುಂದಿನ ಸಾಲನ ಗಮನಿಸುವುದಾದ್ರೆ, ಪರ್ಯಾಯ ತ್ರಿಪುರಾಂತಕಂ ಪ್ರಮತಪ ಶ್ರೇಷ್ಠಂ ಗಣಂ ದೈವತಂ ಅಂತಂದ್ರೆ, ತ್ರಿಪುರಾಸುರರ ಮೂರು ಪಟ್ಟಣಗಳನ್ನ ಧ್ವಂಸ ಮಾಡಿದವ ಅಂತರ್ಥ. ತನ್ನನ್ನು ಅನುಸರಿಸುವ ಗಣಗಳ ದೇವರಾಗಿರುವ ಅಂತ ಅರ್ಥ ಬರುತ್ತೆ. ಇನ್ನು ಬ್ರಹ್ಮೇಂದ್ರಾಚ್ಯುತ ಪೂಜಿತಾಂಗ್ರಿ ಕಮಲಂ ಶ್ರೀ ನಂದಿಕೇಶಂ ಭಜೆ ಅಂತಂದ್ರೆ, ಸೃಷ್ಟಿಕರ್ತ ಬ್ರಹ್ಮ ಆದರೂ ಕೂಡ ಸ್ವತಃ ಬ್ರಹ್ಮನೂ ಕೂಡ ಶಿವನ ಹಣೆಯಿಂದ ಸೃಷ್ಟಿಯಾಗಿದ್ದು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಅಂದರೆ ಬ್ರಹ್ಮ ದೇವತೆಗಳ ಒಡೆಯ ಇಂದ್ರನಿಂದಲೂ ಅಚ್ಯುತನಿಂದಲೂ ಅಥವಾ ಹರಿಯಿಂದಲೂ ಪೂಜಿಸಲ್ಪಡುವ ನಂದಿಕೇಶ್ವರನೇ ಅಥವಾ ನಂದಿಯ ಒಡೆಯನೇ ಅಂದರೆ ಶಿವನೇ, ನಿನಗೆ ನಾನು ಭಜಿಸ್ತೇನೆ ಎಂಬರ್ಥ ಬರ್ತದೆ. ಇದು ನಟರಾಜ ಶಿವನನ್ನು ಭಜಿಸುವಂತಹ ಮಂತ್ರ ಎಂದು ಹೇಳಲಾಗ್ತದೆ. ನಟರಾಜನ ಮೂಲ ಮೂರ್ತಿಯ ರೂಪ ಇದೆಯಲ್ಲ, ಅದರ ವರ್ಣನೆ ಇದು. ಇನ್ನು ಶಿವ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ರೂಪವನ್ನು ಅವತರಿಸ್ತಾನೆ ಎಂಬ ಉಲ್ಲೇಖ ಪುರಾಣಗಳಲ್ಲಿ ನಾವು ಗಮನಿಸಬಹುದು. ಇನ್ನು ಕವಿರತ್ನ ಕಾಳಿದಾಸ ಮಾಲವಿಕಾಗ್ನಿ ಮಿತ್ರಂ ಎಂಬ ಸಂಸ್ಕೃತ ನಾಟಕದ ನಾಂದಿ ಪದ್ಯದಲ್ಲಿ, ಶಿವ ತನ್ನ ಎಂಟು ಶರೀರಗಳಿಂದ ಜಗತ್ತನ್ನು ರಕ್ಷಿಸ್ತಾ ಇದ್ದಾನೆ ಅಂತ ಹೇಳಲಾಗ್ತದೆ. ಶಿವನ ಮೂಲ ಸ್ವರೂಪ ಯಾವುದು ಎನ್ನುವುದು ಕಂಡುಕೊಳ್ಳುವುದಕ್ಕೆ ಅಸಾಧ್ಯ ಎನ್ನುವುದನ್ನು ಕೂಡ ಕವಿರತ್ನ ಕಾಳಿದಾಸ ಬರೆದಿದ್ದಾನೆ. ಇನ್ನು ಶಿವನನ್ನು ನಾವು ನಿರಾಕಾರ ಸ್ವರೂಪ ಎಂದು ಕೂಡ ವರ್ಣಿಸ್ತೇವೆ. ಈ ನಿರಾಕಾರ ಸ್ವರೂಪ ಎನ್ನುವ ಕಾನ್ಸೆಪ್ಟ್ ಇಟ್ಟುಕೊಂಡೇ ಟೀಸರ್ನಲ್ಲಿ ರಿಷಭ್ ಶೆಟ್ಟಿ ಶಿವನನ್ನು ಇಷ್ಟು ರೌದ್ರ ರೂಪದಲ್ಲಿ ತೋರಿಸಿರಬಹುದೇ? ಇದು ನಿಜಕ್ಕೂ ಕುತೂಹಲ ಸೃಷ್ಟಿಸಿದೆ. ಅನ್ಯಾಯಗಳ ವಿರುದ್ಧ ನಡೆದುಕೊಳ್ಳುವವರನ್ನು ಲಯಗೊಳಿಸುವ ಶಿವನ ಸ್ವರೂಪವನ್ನು ಒಂದು ಕೈಯಲ್ಲಿ ತ್ರಿಶೂಲವನ್ನು, ಇನ್ನೊಂದು ಕೈಯಲ್ಲಿ ಪರಶುವನ್ನು ಹಿಡಿದ ರುದ್ರಾವತಾರವನ್ನು ತೋರಿಸಿರಬಹುದು ಅಂತ ಅನ್ನಿಸ್ತಾ ಇದೆ. ಇದು ಒಂದು ಕುತೂಹಲ. ಆದರೆ ಇನ್ನೊಂದು, ಕದಂಬರ ಆಳ್ವಿಕೆಯ ಬಗ್ಗೆ ಟೀಸರ್ನಲ್ಲಿ ಸಿನಿಮಾ ತಂಡ ಉಲ್ಲೇಖಿಸಿರೋದು. ಈ ಮೊದಲೇ ಹೇಳಿದ ಹಾಗೆ ಕದಂಬರು 3ನೇ ಶತಮಾನದಿಂದ 6ನೇ ಶತಮಾನದವರೆಗೆ ಆಳ್ವಿಕೆ ನಡೆಸಿದರು. ಕದಂಬರ ಬಗ್ಗೆ ಹಲವು ದಂತಕಥೆಗಳಿವೆ. ಕದಂಬ ವಂಶವು ಕನ್ನಡದ ಮೊಟ್ಟ ಮೊದಲ ರಾಜವಂಶ. ಕನ್ನಡದಲ್ಲಿ ದೊರಕಿರುವ ಮೊಟ್ಟ ಮೊದಲ ಶಾಸನವಾದಂತಹ ಹಲ್ಮಿಡಿ ಶಾಸನವು ಕದಂಬರ ಆಳ್ವಿಕೆಯ ಕಾಲಕ್ಕೆ ಸೇರಿದ್ದಾಗಿದೆ. ಕದಂಬರು ಇಂದಿನ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಿಂದ ಆಳುತ್ತಿದ್ದ ಕರ್ನಾಟಕದ ಒಂದು ಪುರಾತನ ರಾಜವಂಶ. ಮೃಗೇಶವರ್ಮನ ಕಾಲದಲ್ಲಿ ಕದಂಬ ರಾಜ್ಯ ಇನ್ನೂ ವಿಸ್ತರಿಸಿತು. ಬನವಾಸಿಯ ಜೊತೆಗೆ ಪಲಶಿಕ ಎಂಬುದು ಎರಡನೇ ರಾಜಧಾನಿಯಾಯಿತು. ಪಲಶಿಕ ಈಗಿನ ಬೆಳಗಾವಿ ಜಿಲ್ಲೆಯ ಕಾನ್ಪುರ ತಾಲೂಕಿನಲ್ಲಿರುವ ಒಂದು ಹಳ್ಳಿ. ಕಾಕುಸ್ತವರ್ಮ ಕದಂಬರ ಬಲಿಷ್ಠ ರಾಜರುಗಳಲ್ಲಿ ಒಬ್ಬ. ಇವನ ಒಬ್ಬಳು ಮಗಳನ್ನು ಗುಪ್ತ ಸಾಮ್ರಾಜ್ಯದ ಸ್ಕಂದಗುಪ್ತನಿಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ಇನ್ನೊಬ್ಬ ಮಗಳು ವಾಕಟಕ ರಾಜ ನರೇಂದ್ರಸೇನನ್ನ ವಿವಾಹವಾಗಿದ್ಲು. ತಾಳಗುಂದ ಶಾಸನದ ಪ್ರಕಾರ ಕಾಕುಸ್ತವರ್ಮನು ಇದೇ ರೀತಿಯ ವಿವಾಹ ಸಂಬಂಧಗಳನ್ನು ಭಟಾರಿ ದಕ್ಷಿಣ ಕನ್ನಡದ ಆಳುಪರು ಮತ್ತು ಗಂಗವಾಡಿಯ ಪಶ್ಚಿಮ ಗಂಗ ಮನೆತನಗಳೊಂದಿಗೆ ಇಟ್ಟುಕೊಂಡಿದ್ದನು ಎಂಬ ಉಲ್ಲೇಖ ಇದೆ. ಇಷ್ಟನ್ನು ಬಿಟ್ಟರೆ ಬನವಾಸಿಯ ಕದಂಬರು 5ನೇ ಶತಮಾನದಲ್ಲಿ ಬ್ರಾಹ್ಮಣರನ್ನು ಈ ಪ್ರದೇಶದಲ್ಲಿ ನೆಲೆಸಲು ಆಹ್ವಾನಿಸುವ ಮೊದಲು ಜನರು ಮುಖ್ಯವಾಗಿ ಆತ್ಮ ಆರಾಧಕರು ಅಥವಾ ಭೂತ ಆರಾಧಕರಾಗಿದ್ದರು. ಬ್ರಾಹ್ಮಣರು ವೈದಿಕ ಸಂಸ್ಕೃತಿಯನ್ನು ತುಳುನಾಡಿಗೆ ತಂದರು ಎಂಬ ಉಲ್ಲೇಖವನ್ನು ನೆರೆಯ ಹರೀಶ್ ಹೆಬ್ಬಾರ್ MD ಅವರ ತುಳುನಾಡು ಭೂಮಿ ಮತ್ತು ಅದರ ಜನರು ಎಂಬ ಅಧ್ಯಯನ ಲೇಖನದಲ್ಲಿದೆ. ತುಳುನಾಡನ್ನು ಸುದೀರ್ಘ ಆಳಿದ ರಾಜವಂಶ ಅಂತಂದರೆ ಆಲುಪಗಳು. ಅವರನ್ನು ಆಳ್ವಗಳು ಕೂಡ ಅಂತ ಕರೀತಾರೆ. ಮಂಗಳೂರು ಮತ್ತು ಉದ್ಯಾವರ, ಬಾರ್ಕೂರು ಮತ್ತು ಮಂಗಳೂರಿಗೆ ತಮ್ಮ ರಾಜಕೀಯ ಕೇಂದ್ರಗಳ ನಡುವೆ ಬದಲಾಗ್ತಿರುವ ಆಲುಪಗಳು 1000 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಆಳ್ವಿಕೆ ನಡೆಸಿದ್ದಾರೆ ಎಂಬ ಉಲ್ಲೇಖ ಇದೆ. ಅವರು ಕರ್ನಾಟಕದ ಪ್ರಮುಖ ರಾಜವಂಶಗಳ ಸಾಮಂತರಾಗಿದ್ದರು. ಬನವಾಸಿಯ ಕದಂಬ ರಾಜವಂಶವು ಅತ್ಯಂತ ಹಳೆಯದು. ಅವರ ಅಡಿಯಲ್ಲಿ ಆಲುಪಗಳು ಪ್ರವರ್ಧಮಾನಕ್ಕೆ ಬಂದರೆಂಬ ಉಲ್ಲೇಖ ಇದೆ. ನಂತರ ಮಾನ್ಯಖೇಟದ ರಾಷ್ಟ್ರಕೂಟರು, ಬಾದಾಮಿಯ ಚಾಲುಕ್ಯರು, ಕಲ್ಯಾಣಿಯ
ಅಧಿಪತಿಗಳಾಗಿದ್ದರು. ವಿಜಯನಗರ ಸಾಮ್ರಾಜ್ಯದ ಅವನತಿಯ ನಂತರ ತುಳುನಾಡಿನ ಬಹುಭಾಗವನ್ನು ನಿಯಂತ್ರಿಸಿದ ಕೆಳದಿಯ ನಾಯಕರು. ಮೈಸೂರಿನ ಸುಲ್ತಾನರ ಕಾಲ, ಬ್ರಿಟಿಷರ ಕಾಲ, ಸ್ವಾತಂತ್ರ್ಯ ನಂತರದ ಅವಧಿ, ನಂತರ 1947ರಲ್ಲಿ ಭಾರತ ಸ್ವಾತಂತ್ರ್ಯವನ್ನು ಸಾಧಿಸಿದಾಗ ತುಳುನಾಡು ಮದ್ರಾಸ್ ರಾಜ್ಯದ ಭಾಗವಾಯಿತು. 1950ರ ದಶಕದಲ್ಲಿ ರಾಜ್ಯಗಳನ್ನು ಭಾಷಾವಾರು ರಾಜ್ಯಗಳಾಗಿ ವಿಂಗಡಿಸಿದಾಗ ತುಳುನಾಡು ಕರ್ನಾಟಕದ ಭಾಗವಾಯಿತು. ಇದಿಷ್ಟು ತುಳುನಾಡನ್ನು ಆಳಿದಂತಹ ರಾಜಮನೆತನ ಅಥವಾ ರಾಜವಂಶ. ಸ್ವಾತಂತ್ರ್ಯ ನಂತರ ಅದು ರಾಜಕೀಯ. ಸೊ ಕದಂಬರು ಸ್ವತಃ ಕರಾವಳಿಯ ದೈವಾರಾಧಕರಾಗಿದ್ದರು ಅಥವಾ ಭೂತ ಆರಾಧಕರಾಗಿದ್ದರು ಎಂಬ ಉಲ್ಲೇಖ ಎಲ್ಲೂ ಇಲ್ಲ. ಅಷ್ಟಾಗಿಯೂ ಕಾಂತಾರ ಒಂದರಲ್ಲಿ ಅಂದರೆ ಪ್ರೀಕ್ವೆಲ್ನಲ್ಲಿ ಕದಂಬರ ಆಳ್ವಿಕೆಯ ಸ್ಟೋರಿ ಎಂಬುದನ್ನು ಉಲ್ಲೇಖಿಸುವುದು ಯಾಕೆ, ಅಥವಾ ಕದಂಬರ ಯಾವ ಪಾರ್ಟ್ ಆಫ್ ಹಿಸ್ಟ್ರಿಯನ್ನು ಸಿನಿಮಾದಲ್ಲಿ ಸೇರಿಸಿಕೊಳ್ಳೋದಕ್ಕೆ ಸಿನಿಮಾ ತಂಡ ಮುಂದಾಗಿದೆ, ಅಥವಾ ಈಗಾಗಲೇ ಕಾಂತಾರ ಈಗ ಸಿನಿಮಾ ತಂಡ ಸೀಕ್ವೆಲ್ ಅಂತ ಹೇಳ್ತಿದೆಯಲ್ಲ ಅದರಲ್ಲಿ ತೋರಿಸಿದ ರಾಜಮನೆತನಕ್ಕೂ ಕದಂಬರಿಗೂ ಸಂಬಂಧವಿದೆಯೇ ಎನ್ನುವುದನ್ನು ನಮ್ಮ ಮುಂದೆ ಸದ್ಯಕ್ಕೆ ಗೌಪ್ಯವಾಗಿ ಈ ವಿಷಯ ಕಾಡ್ತಾ ಇದೆ. ಸೊ ಕದಂಬರ ಆಳ್ವಿಕೆ ಎಂದು ಸಿನಿಮಾ ತಂಡ ಉಲ್ಲೇಖಿಸಿದೆ, ಗೊತ್ತಿಲ್ಲ ಅವರ ರಿಸರ್ಚ್ ಟೀಮ್ ಇನ್ನಷ್ಟು ಈ ಬಗ್ಗೆ ಆಳವಾದಂತಹ ಅಧ್ಯಯನವನ್ನು ಮಾಡಿರಬಹುದು. ಏನೇ ಆದರೂ ಪಂಜುರ್ಲಿಗೆ ಲಿಂಕ್ ಮಾಡಲೇಬೇಕಲ್ವ? ನೋಡೋಣ. ಸಿನಿಮಾದ ಮುಹೂರ್ತ ಆಗಿದೆ. ನಿರ್ಮಾಣ ಸಂಸ್ಥೆ ಹೊಂಬಾಳೆ ಫಿಲ್ಮ್ ಸಿನಿಮಾಕ್ಕಾಗಿ ಬರೋಬ್ಬರಿ 110 ಕೋಟಿ ಹಣವನ್ನು ಹೂಡ್ತಿದೆಯಂತೆ. ಗೊತ್ತಿಲ್ಲ, ಕೆಲವರು 120 ಕೋಟಿ ಅಂತಿದ್ದಾರೆ. ಟೀಸರ್ ಅಂತೂ ರೋಮಾಂಚನಕಾರಿಯಾಗಿದೆ. ಮ್ಯೂಸಿಕ್ ಗ್ರಾಫಿಕ್ ವರ್ಕ್ಸ್ ಸಖತ್ತಾಗಿ ಬಂದಿದೆ. ಸಿನಿಮಾದ ಬಗ್ಗೆ ದೊಡ್ಡ ನಿರೀಕ್ಷೆಯ ಸೃಷ್ಟಿಸಿದೆ. ಸಿನಿಮಾ ತೆರೆ ಮೇಲೆ ಬರುವ ತನಕ ಕಾಯೋಣ. ಇದಿಷ್ಟು ಹೇಳುವ ಪ್ರಯತ್ನ ಮಾಡಿದ್ದೇವೆ. ನಮ್ಮ ರಿಸರ್ಚ್ನಲ್ಲಿ ಒಂದಿಷ್ಟು ವ್ಯತ್ಯಾಸಗಳಿರಬಹುದು, ಅದಕ್ಕೆ ಅದನ್ನು ರಿಸರ್ಚ್ ಎನ್ನುವುದು. ನಮ್ಮ ರಿವ್ಯೂ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಸೊ ಇದು ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇವೆ. ನಮಸ್ಕಾರ.